ನಾನು ವರಿಷ್ಠರಿಗೆ ಬರೆದೆ, ಅವರನ್ನು ಚೇಂಜ್ ಮಾಡಬೇಕು. ಚೇಂಜ್ ಮಾಡೇ ಇದ್ದರೂ ಪರವಾಗಿಲ್ಲ, ಅವರ ತಪ್ಪು ನನ್ನ ಬಿಡಿಸಿ ಅವ್ರನ್ನ ಕ್ಲೀನ್ ಮಾಡಿ ಇಳಿಸಬೇಕು ಅಂತೇಳಿ ಒಂದು ವರ್ಷ ಮೊದಲೇ ಹೇಳಿದ್ದೆ ನಾನು. ಸರಿ ಆಗಲಿಲ್ಲ ಹೇಳಿ ನನ್ಗೆ ಕಾಣ್ತದೆ, ಯಾಕಂತ ಹೇಳಿದರೆ ಇಲ್ಲಾಂದರೆ ಜನರು ಇವರು ವರಿಷ್ಠರು ಅದನ್ನು ಇದು ಮಾಡ್ತಿದ್ರು. ಹೌದು, ನಾನು ಸೂಚಿಸಿದ್ದೇನೆ. ಅಲ್ಲ ಜನರ ಇದು ಕೆಲವೊಂದು ಕಾರಣಕ್ಕೋಸ್ಕರ, ಅದು ನಾವು ಹೇಳಲಿಕ್ಕೆ ಆಗುದಿಲ್ಲ, ಕೆಲವೊಂದು ಕಾರಣಕ್ಕೋಸ್ಕರ ಇಲ್ಲಿ ಅಭ್ಯರ್ಥಿಯನ್ನು ಬದಲಾಯಿಸಬೇಕು ಅಂತೇಳಿ ಜನರ ಒತ್ತಡ ಇತ್ತು. ಆ ಒತ್ತಡಕ್ಕೋಸ್ಕರ ಅವರ ಇದು ನಮ್ಮೊಟ್ಟಿಗೆ ಬೆರೆಯುವುದಿಲ್ಲ, ಆ ತಲೆ ಈ ತಲೆ ಅಂತ ಅನೇಕ ಕಾರಣಗಳುಂಟು. ಆ ಕಾರಣಕ್ಕೋಸ್ಕರ ಅಭಿವೃದ್ಧಿ ಮಟ್ಟಿಗೆ ಮಠಂದೂರಿನ ವಿಷಯ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಹಸ್ ಡನ್ ವಂಡರ್ಫುಲ್ ವರ್ಕ್, ಎಕ್ಸಲೆಂಟ್ ವರ್ಕ್. ಬಟ್ ಅವರದ್ದು ಏನೋ ಜನರಿಗೆ ಅವರದ್ದು ಇದರಲ್ಲಿ ಈಗ ನಾನೊಂದು ಏನೋ ಒಂದು ಇಟ್ಕೊಂಡು ಹೋಗ್ತೇನೆ, ಅವರು ಅದನ್ನು ಮಾಡಿಕೊಳ್ಳಲಿಲ್ಲ. ಅದೆಲ್ಲ ಇದ್ದದ್ದೇ ಮಾಮೂಲಿ ಆ್ಯಂಟಿ ಇನ್ಕಂಪೆನ್ಸಿ, ಅದಕ್ಕೋಸ್ಕರ ಬದಲಿಸಬೇಕು ಅಂತ ಹೇಳಿದರು. ನನಗೆ ಹೆದರಿಕೆ ಆಯಿತು, ಇನ್ನು ಇವರೆಲ್ಲರ ಉಲ್ಟೆ ಹೊಡೆದ್ರೆ ನಾವು ಸೋಲ್ತೇವೆ ಎಂಬ ಹೆದರಿಕೆಯಿಂದ ನಾನು ವರಿಷ್ಠರಿಗೆ ಬರೆದೆ, ಅವರನ್ನು ಚೇಂಜ್ ಮಾಡಬೇಕು. ಚೇಂಜ್ ಮಾಡೇ ಇದ್ದರೂ ಪರವಾಗಿಲ್ಲ, ಅವರ ತಪ್ಪು ನನ್ನ ಬಿಡಿಸಿ ಅವ್ರನ್ನ ಕ್ಲೀನ್ ಮಾಡಿ ಇಳಿಸಬೇಕು ಅಂತೇಳಿ ಒಂದು ವರ್ಷ ಮೊದಲೇ ಹೇಳಿದ್ದೆ ನಾನು. ಸರಿ, ಅವರಲ್ಲಿರುವ ತಪ್ಪನ್ನು ಸರಿಪಡಿಸಿ ಅವರನ್ನು ಇಳಿಸಬೇಕು ಅಂತ ಹೇಳುವಂಥದ್ದನ್ನು ನಾನು ಒಂದು ವರ್ಷ ಮೊದಲೇ ಹೇಳಿದ್ದೇನೆ, ಮೊನ್ನೆ ಪುನಃ 6 ತಿಂಗಳ ಮೊದಲು ಹೇಳಿದ್ದೇನೆ. ಅದು ಸರಿ ಆಗಲಿಲ್ಲ ಹೇಳಿ ನನ್ಗೆ ಕಾಣ್ತದೆ, ಯಾಕಂತ ಹೇಳಿದರೆ ಇಲ್ಲಾಂದರೆ ಜನರು ಇವರು ವರಿಷ್ಠರು ಅದನ್ನು ಇದು ಮಾಡ್ತಿದ್ರು.